ಭಗವಂತ ಭಗವಂತ, ಈ ನಿನ್ನ ವಿಶಾಲವಾದ ಸೃಷ್ಟಿಯಲ್ಲಿ ನನ್ನದು ಅಂತ ತಲೆ ಆಲಿಸ್ಕೊಂಡು ಮಲಗುವುದಕ್ಕೆ ಒಂದು ಪುಟ್ಟ ಮನೆ, ಚಿನ್ನದ ಗಟ್ಟಿ ಇಲ್ಲದೆ ಹೋದ್ರೆ ಏನಂತೆ, ಹೊನ್ನಿನ ಅರಮನೆ ಇಲ್ಲದೆ ಹೋದ್ರೆ ಏನಂತೆ, ಸುಳ್ಳಿನ ಅರಮನೆಗಿಂತ ನೀನು ಕೊಟ್ಟ ಸತ್ಯದ ಗರಿಮನೆಯಲ್ಲಿ ನನಗೆ ತೃಪ್ತಿ ಕೊಡೋ ಭಗವಂತ. ಈ ಪ್ರಪಂಚದಲ್ಲಿ ಆಸ್ತಿ, ಅಂತಸ್ತು, ಐಶ್ವರ್ಯ ಯಾವುದು ಶಾಶ್ವತ ಅಲ್ಲ. ಶಾಶ್ವತವಾಗಿರೋದು ನಾವು ಸತ್ತ ಮೇಲೆ ನಮ್ಮ ಜೊತೆಯಲ್ಲಿ ಬರೋದು ನಾವು ಮಾಡಿದ ಕರ್ಮ ಫಲಗಳು ಮಾತ್ರ. ಅದರಲ್ಲೂ ಭಗವಂತ, ಈ ರಾಜಣ್ಣನ ಬದುಕಲ್ಲಿ ನೀನಾಡಿರೋ ಲೀಲೆಗಳು ಒಂದ ಎಲ್ಲ. ಒಂದು ಕಾಲದಲ್ಲಿ ಈ ರಾಜಣ್ಣನ ಬದುಕು ಮುಗುದೇ ಹೋಯ್ತು ಅನ್ಬೇಕಾದ್ರೆ ಚಿನ್ನದಂತ ಮುತ್ತಿನಂತ ಹೆಣ್ಣನ್ನ, ದೇವತೆಯಂತ ಹೆಣ್ಣನ್ನ ನನ್ನ ಹೆಂಡತಿಯಾಗಿ ತಂದು ಗಂಟು ಹಾಕದೆ ಅವಳ ಜೊತೆಲಿ ಇನ್ನೇನು ರಾಜಣ್ಣ ಸ್ವರ್ಗ ಸಮಾನವಾದ ಬದುಕನ್ನು ಕಟ್ಟಿಕೊಂಡ ಅನ್ನಬೇಕಾದ್ರೆ ದೇವತೆ ನನ್ನಿಂದ ಕಿತ್ಕೊಂಡ್ಬಿಟ್ಟಿಯಲ್ಲ. ಅದು ಎಂಥ ದೇವತೆಯವಳು, ಹಸಿವಿನಲ್ಲೂ ಹಬ್ಬ ಮಾಡ್ತಿದ್ಲು, ಬಟ್ಟೆಲು ಸಂಭ್ರಮ ಪಡೋಳು. ಹೋಗ್ಲಿ ಬಿಡು, ಇದ್ರಲ್ಲಿ ನಿನ್ ತಪ್ಪಿ ಏನು ಇಲ್ಲ. ನಾ ಮಾಡಿದ ಕರ್ಮ ಬಲವಂತವಾದ್ರೆ ನೀ ಮಾಡುವುದೇನೋ ಹರಿಯೇ. ನನ್ನ ಹಣೆ ಬರಹಕ್ಕೆ, ನನ್ನ ಪ್ರಾರಬ್ಧ ಕರ್ಮಕ್ಕೆ ನೀನೇನ್ ಮಾಡ್ತೀಯೋ. ಆದ್ರೂ ಭಗವಂತ, ಈ ರಾಜಣ್ಣನ ಬದುಕು ಕಷ್ಟದಲ್ಲಿರ್ಬೇಕಾದ್ರೆ ಅತ್ಯುಷ್ಟದ ರೂಪದಲ್ಲಿ ನೀನೊಂದು ಮಗನನ್ನು ಕೊಟ್ಟು ಕರುಣೆ ತೋರ್ತಿಯಲ್ಲ, ಆ ನಿನ್ನ ಕರುಣೆಗೆ ಈ ರಾಜಣ್ಣನ ಪ್ರಾಣ ಯಾವತ್ತೂ ನಿನ್ನ ಪಾದಕ್ಕೆ ಮೀಸಲು. ಯಾಕೆ ಗೊತ್ತಾ, ನನ್ನ ಮಗ ಅಂದ್ರೆ ಹಾಗೆ ಚಿನ್ನ ಅವನು. ಆ ಪರಿಸ್ಥಿತಿಗೆ ತಕ್ಕ ಹಾಗೆ ಅವನಿಗೆ ಕರ್ಣ ಅಂತ ಹೆಸರಿಟ್ಟಿದ್ದೀನಿ. ತಂದೆ, ತಾಯಿ, ಬಂಧು ಬಳಗ ಎಲ್ಲ ಪ್ರೀತಿನೂ ಈ ತಂದೆಯ ತೋಳಲ್ಲೇ ಕಂಡಿರೋ ಆ ತಪ್ಪಲಿ ಕಂದ ಅದು. ನಾನುಂದೆ ಪಂಚ ಪ್ರಾಣ, ನನಗೆ ಟೈಗರ್ ಅಂತ ಕರೀತಾರೆ. ತಂದೆನೂ ನಾನೇ, ತಾಯಿನೂ ನಾನೇ. ಅವನಿಗೆ ನಾನು ಅಂದ್ರೆ ಒಂಥರ ಗೊತ್ತು. ನನಗೆ ನನ್ನ ಮಗನೇ ಜಗತ್ತು, ನನ್ನ ಮಗನೇ ನನ್ನ ಜಗತ್ತು, ನನ್ನ ಮಗನೇ ನನ್ನ ಜಗತ್ತು. ಟೈಗರ್, ಏನ್ ಟೈಗರ್ ತುಂಬಾ ಸೆಂಟಿಮೀಟರ್ ಮಾತಾಡ್ತಾ ಇದೀಯಾ? ಓಹೋ, ಈಗ ಅರ್ಥ ಆಯ್ತು ಬಿಡು. ಅಮ್ಮನ ನೆನಪಾಯ್ತಲ್ಲ? ಅದಕ್ಕೆ ಅಂದ್ಕೊಂಡೆ ಅಮ್ಮನ ನೆನಪಾಗಿರ್ಬೇಕು ಇವನ್ ಮಾಡ್ತಾ ಇರೋದು ನೋಡಿದ್ರೆ. ಅದಕ್ಕೆ ಎಷ್ಟೊತ್ತಾಗಿ ಹೇಳಿದೆ, ಅಪ್ಪ ಒಂದು ಹೊಸ ಅಮ್ಮನ್ ತರೋಣ ಅಂತ. ಏನು ನನ್ನ ಮಾತು ಕೇಳ್ತೀಯ? ಹೊಸ ಅಪ್ಪ ಬಂದ್ಬಿಟ್ರೆ ನೀವು ಚೆನ್ನಾಗಿ ನೋಡ್ಕೊಳಲ್ಲ, ಹಾಗೆ ಹೀಗೆ ಅಂತ ಹೇಳಿ ನನ್ನ ಬಾಯಿ ಮುಚ್ಚಿಬಿಡ್ತೀಯ. ಕಪಾಳಕ್ಕೆ ಹಾಕ್ತೀನಿ ನೋಡು. ಮನೇಲೊಬ್ಬ ಮುದುಕ ಕಾಣ್ತಿರ್ತಾನೆ, ಸಣ್ಣ ಪರಿಜ್ಞಾನ ಇಲ್ಲ ನಿನಗೆ? ಯಾವಾಗ್ಲೂ ಹೋಗಿದ್ದು ನೀನು, ಯಾವಾಗ್ಲೂ ಬರೋದು. ಅಮ್ಮ ಅಂತೆ ಅಮ್ಮ ನೋಡು, ಅಮ್ಮ ಇದ್ದಿದ್ರೆ ನಾನಿವತ್ತು ಕತ್ತಲೆ ಕೊಡ್ಬೇಕಾಗಿರ್ಲಿಲ್ಲ. ಧೈರ್ಯ ಹೇಳಿ ನೋಡೋಳು ಕಣೋ. ಈಗ ಅವಳು ಇಬ್ರು ಭೂಮಿ ಮೇಲಿಲ್ಲ, ನೀನು ಮನೇಲಿ ಇರೋದಿಲ್ಲ.
ಫೋಟೋ ನೋಡ್ಕೊಂಡು ಗೋಡೆ ಮೇಲಿರೋ ಹಲ್ಲಿ ಜೊತೆ ಮಾತಾಡ್ಕೊಂಡು ಕಾಲ